ಪ್ರೆಸಿಡೆಂಟ್ ಆಫ್ ಭಾರತ ಅಂತ ಹೇಳಿ ಮೆನ್ಷನ್ ಮಾಡಲಾಗಿದೆ. ಇದು ಇಂಡಿಯಾ ಮೈತ್ರಿಕೂಟದ ಎಫೆಕ್ಟ್ ಏನು? ಅದು ರಾಜಕೀಯ ವಿಷಯ, ಇದು ಬೇರೆ. ಭಾರತೀಯರಿಗೆ ಇರ್ಲಿಕ್ಕೆ ಏನು ತಪ್ಪಾಗಿದೆಯಾ? ಈಗಾಗಲೇ ಭಾರತ ನಾವೇ ಹೇಳ್ತಲ್ಲ, ಭಾರತ ಸರ್ಕಾರ ನಾವೇ ಹೇಳ್ತೀವಿ. ಹೊಸದಲ್ಲಿ ಇದೆ ಅದು, ಭಾರತ, ಹಿಂದೂಸ್ತಾನ, ಇಂಡಿಯಾ, ಒಂದೊಂದು ಕಾಲದಲ್ಲಿ ಒಂದೊಂದು ಹೆಸರು ಉಲ್ಲೇಖ ಮಾಡಿದ್ದೀವಿ. ಹೊರತಾಗಿ ಭಾರತೀಯರ ಅಂತ ಹೇಳ್ತೀವಿ ನಾವು, ಮೂಲ ಭಾರತೀಯರು. ಸೊ ಕರೆದ್ರಲ್ಲ ಆದ್ರೆ ಏನು ಅಂತದ್ದು, ಏನು ದೊಡ್ಡ ತಪ್ಪಾಗಲಿಕ್ಕಿಲ್ಲ. ಹೊರಗಡೆ ಹೋದಾಗ ಇಂಡಿಯಾ ಅಂತೀವಿ, ವಿದೇಶಕ್ಕೆ ಹೋದಾಗ ಇಂಗ್ಲೀಷ್ನಲ್ಲಿ ಹಿಂದೂಸ್ತಾನ್ ಅಂತೀವಿ, ಭಾರತ ಅಂತೀವಿ. ಅದರಿಂದ ಚರ್ಚೆ ವಿಷಯ ಅಲ್ಲ ಅಂತ ನನ್ನ ಭಾವನೆ. ಅದೇನು ಅಂತ ದೊಡ್ಡ ಚರ್ಚೆಗೆ ಅವಶ್ಯಕತೆ ಇಲ್ಲ. ಅದು ಬೇರೆ ರಾಜಕೀಯ, ಇಂಡಿಯಾ ಅಂತ ಇರ್ಬೋದು, ಅದಕ್ಕಿಂತ ಏನು ಸಂಬಂಧ ಇಲ್ಲ. ಈಗ ಒಂದು ಯಾವ್ದೋ ರಾಜಕೀಯ ಪಕ್ಷ ಅಧಿಕಾರ ಬಂದ್ರೆ ದೇಶದ ಹೆಸರು ಚೇಂಜ್ ಮಾಡ್ಲಿಕ್ಕೆ ಆಗುತ್ತ? ಭಾರತ ಮುಂಚೆ ಕರ್ದಲ್ಲ, ಈ ಹೊಸದೆಲ್ಲಿದ್ರೆ ಭಾರತ ಅಂತ ನೂರಾರು ವರ್ಷದಿಂದ ಕೇಳ್ತಾ ಇದೀವಿ ನಾವು ಭಾರತ. ಹಿಂಗಾಗಿ ಇನ್ನು ಅವ್ರ ಹೇಳ್ಬೇಕು ಅದನ್ನ, ಯಾರ ಯಾರು ಚೇಂಜ್ ಮಾಡ್ರೆ ಬಿಜೆಪಿ ಅವ್ರು ಹೇಳ್ಬೇಕು ಅದನ್ನ, ನಾವು ಯಾಕೆ ಚೇಂಜ್ ಮಾಡಿ ಅಂತ. ಇಲ್ಲ, ನಾ ರಾಜಕೀಯ ಇಲ್ಲ ಅಂತ ನನ್ನ ಭಾವನೆ. ರಾಜಕೀಯ ಮಾಡೋ ಪ್ರಶ್ನೆ ರಾಜಕೀಯ ಇಲ್ಲ ಅಂತ ನನ್ನ ಭಾವನೆ. ಸರಿ, ಈಗ ಎಲ್ಲ ಪಕ್ಷಗಳು ಸೇರಿ ಇಂಡಿಯಾ ಮೈತ್ರಿಕೂಟವನ್ನು ಮಾಡ್ಕೊಂಡಿದ್ದಾವೆ, ಇಂಡಿಯಾ ಮೈತ್ರಿಕೂಟದ ಮುಖಾಂತರ ಎಲೆಕ್ಷನ್ ಮಾಡಬೇಕು, ಒಂದು ಟಾರ್ಗೆಟ್ ಇದೆ. ಸೊ ನಿನ್ನೆ ಮೊನ್ನೆ ಮಾತಾಡಿದ್ರು ಸ್ಟಾಲಿನ್ ಮಗ ಮಾತಾಡಿದ್ರು, ತಾವು ಮನಸ್ಸಿಗೆ ಅನ್ಕೊಳ್ಳಿ, ಈ ಹಿಂದುತ್ವ, ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋದು, ಈ ಇಂಡಿಯಾ ಮೈತ್ರಿಕೂಟಕ್ಕೆ ಏನಾದರೂ ಹಿನ್ನಡೆ ಆಗ್ಬೋದಾ? ಇಲ್ಲ, ಅದು ಆಗಲಿಕ್ಕಿಂತ ನನ್ನ ಭಾವನೆ ಮತ್ತು ಅದನ್ನ ನೋಡಬೇಕು. ಅವರು ಭಾಷೆನ ತಮಿಳದಲ್ಲಿದೆ, ತಮಿಳದ ಪೂರ್ತಿ ಟ್ರಾನ್ಸ್ಲೇಟ್ ಆಗ್ಬೇಕು ಅದು ಕನ್ನಡಕ್ಕೆ, ಇಂಗ್ಲೀಷಿಗೆ. ಅವಾಗ ಅದ್ರ ಬಗ್ಗೆ ಹೇಳಲಿಕ್ಕೆ ಬರ್ತಾವ್ರು, ಏನು ಹೇಳಿದಾರೆ ಯಾರಿಗೆ ಗೊತ್ತಿಲ್ಲ, ಯಾರು ಹೇಳಿದ್ರೆ ಅಂತ ಹಂಗೆ ಹೂವಾಪು ಆಗ್ಬಾರ್ದು. ನೋಡೋಣ ಅದ್ರ ಬಗ್ಗೆ ಟ್ರಾನ್ಸ್ಲೇಟ್ ಮಾಡಿ ನೋಡೋಣ. ಈ ಅದನ್ನ ಅವ್ರಿಗೆ ಕೇಳ್ಬೇಕು, ನಮಗೆ ಹೆಂಗ್ ಗೊತ್ತಾಗದ್ರಿ, ಈಗ ಅವ್ರನ್ನ ಕೇಳ್ರಿ. ಇಲ್ಲ, ಅದು ಸರ್ಕಾರದ ಹಂತಲ್ಲಿದೆ, ಅಲ್ಲಿ ಚರ್ಚೆ ಅಂದ್ರೆ ತನಿಖೆ ಆಗ್ಬೇಕು. ಏನಿಲ್ಲ, ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸೊ ಅಲ್ಲಿನ ತನಿಖೆ ಆದ್ಮೇಲೆ ಆತರ ರಿಪೋರ್ಟ್ ಬಂದ್ಮೇಲೆ ಮುಂದಿನ ಹೆಜ್ಜೆ. ಪೊಲೀಸರ ಗಮನಕ್ಕೆ ಬಂದ್ರೆ ಅದಕ್ಕೆ ಆಕ್ಷನ್ ತಗೋತಾರ. ಅವರು ಯಾರು ಎಫೆಕ್ಟ್ ಇಡ್ತಾರ, ಅವರು ಸಂಬಂಧಪಟ್ಟ ಪೊಲೀಸರಿಗೆ, ಆಯುಕ್ತರಿಗೆ ಗಮನಕ್ಕೆ ತಂದ್ರೆ ಅದನ್ನ ಕ್ರಮಕ್ಕೆ ಇರಲ್ಲ. ಅವ್ರಿಗೆ ಬರ್ಬೇಕು ಎಫೆಕ್ಟೆಡ್ ಪರ್ಸನ್ ಮುಂದೆ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿಗಳನ್ನು ಮಾಡಲಿಕ್ಕೆ ಸಾಕಷ್ಟು ಈ ಅಮಾಯಕರ ಬಿಲ್ಡಿಂಗ್ ಅನ್ನ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಕೆಡವಿದ್ದಾರೆ. ಸೊ ಈಗ ಅದಕ್ಕೆ ಕೋರ್ಟ್ ಕೂಡ ಆದೇಶವನ್ನು ಮಾಡಿದೆ, ಅವರಿಗೆ ಕಾಂಪೆನ್ಸೇಷನ್ ಕೊಡಬೇಕಂತ. ಬಟ್ ಕೆಲವೊಂದಿಷ್ಟು ಹೋರಾಟಗಾರ ಏನು ಹೇಳ್ತಿದ್ದಾರೆ, ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವ್ರಿಗೆ ಕೊಡಬೇಕು. ಸ್ಮಾರ್ಟ್ ಸಿಟಿ ಏನು ಹಣ ಇರುತ್ತೆ, ಅದು ಪಬ್ಲಿಕ್ ಫಂಡ್ ಅಂದ್ರೆ ಅಲ್ಲಿ ತೆರಿಗೆ ಹಣ ಇರುತ್ತೆ. ಸೊ ಹೀಗಾಗಿ ಏನು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ? ಈಗ ಹೇಳಿದೀನಿ ನೋಡಿ, ಪ್ರೂವ್ ಆಗ್ಬೇಕು ಅದು. ಯಾರು ಹೊಡೆದ್ರ ಅನ್ನೋದು ಇನ್ನೂ ಪ್ರೂವ್ ಆಗಿಲ್ಲ. ಯಾರು ಪರಿಹಾರ ಕೊಡಬೇಕು, ಹೊಡೆದವ್ರು ಯಾರು? ಕೋರ್ಟ್ ಆದೇಶ ಆಗಿದೆ ಸರ್. ಆಗಿದ್ದಾರೆ ಹೊಡೆದವ್ರು ಯಾರು? ನಾವು ಇಲ್ಲ, ಹೊಡೆದಿಲ್ಲ. ನಾನು ಗಿಡ ಬಿಡೋರು ಹೊಡೆದಿಲ್ಲ, ಸ್ಮಾರ್ಟ್ ಸಿಟಿ ಅವ್ರು ಹೊಡೆದಿಲ್ಲ, ಕಾರ್ಪೊರೇಷನ್ ಹೊಡೆದಿಲ್ಲ. ಹೊಡೆದ್ರೆ ಯಾರು ಅನ್ನೋದು ಈ ಪ್ರಶ್ನೆ. ಯಾರು ಕೊಡ್ಬೇಕು ಪರಿಹಾರ? ಹೊಡೆದವ್ರು ಹುಡುಕ್ಬೇಕಾಗಿದೆ, ಹುಡುಕ್ತೀವಿ. ಹಾ, ಒಂದು ವ್ಯಕ್ತಿಯಿಂದಾನೆ ಹುಡುಕ್ತೀವಿ.